Hey guys, this is Deepak here. I welcome you all to Indian Kannadiga YouTube channel to learn Kannada using Hindi. Check out my previous video to learn more, so you might find it useful. Hit like, share and subscribe. Not to forget to drop your feedback. Off comment section pe drop kijiyega feedback. Uski depend on that. I'll do the videos. Agar aapke koi demand hai to wo bhi aap kuch aisa karna ka banana hai to wo bhi ड्रॉप कर सकते हो. आइए हम आज सीखेंगे कन्नड़ा हिंदी इस्तेमाल करके. आज हम एक डॉक्टर के पास जाएंगे ना, वो पेशेंट और डॉक्टर कॉन्वर्सेशन जो होता है उसको देखेंगे. डॉक्टर साहब, मेरा तबीयत ठीक नहीं है. डॉक्टर साहब, मेरा तबीयत ठीक नहीं है. डॉक्टर साहेब रे, डॉक्टर साहेब, डॉक्टर साहेब रे. वैद्य रे, वैद्य रे मतलब वो बहुत ही फॉर्मल वर्ड हो गया, कोई यूज़ नहीं करता है. वैद्य रे, आपको जानकारी के लिए बता रहा हूँ. वैद्य रे, वैद्य, वैद्य मतलब डॉक्टर साहेब. नन्ना आरोग्य सरी इल्ला, नन्ना मेरा आरोग्य तबीयत सरी इल्ला ठीक नहीं है. डॉक्टर साहेब, मेरा तबीयत ठीक नहीं है. डॉक्टर साहेब रे, नन्ना आरोग्य सरी इल्ला. डॉक्टर साहेब, मेरा तबीयत ठीक नहीं है. डॉक्टर साहेब रे, नन्ना आरोग्य सरी इल्ला. परसों से मुझे बुखार है, थोड़ा बदन भी दुख रहा है. परसों से मोन्ने इंदा, परसों से मोन्ने इंदा मुझे बुखार है. ननगे ज्वर इदे, ननगे मुझे ज्वर इदे बुखार है. स्वल्प मई कूड़ा नोयता है, स्वल्प थोड़ा बदन भी, मई कूड़ा, मई मतलब बॉडी, मई कूड़ा नोयता इदे दुख रहा है, नोयता इदे. परसों से मुझे बुखार है, थोड़ा बदन भी दुख रहा है. मोन्ने इंदा ननगे ज्वर इदे, स्वल्प मई कूड़ा ನೋಯ್ತಾ ಇದೆ. ಮೊನ್ನೆಯಿಂದ ಪರ್ಸೋ ಸೆ ನನಗೆ ಜ್ವರ ಇದೆ, ಮುಜೆ ಬುಖಾರ್ ಹೇ ಥೋಡಾ ಬದನ್, ಸ್ವಲ್ಪ ಮೈ ಕೂಡ, ಥೋಡಾ ಬದನ್ ಬಿ ಮೈ ಕೂಡ ದುಖ ರಹಾ ಹೈ, ನೋಯ್ತಾ ಇದೆ. ಆಪ್ಕ ಖೂನ್ ಕಾ ಜಾಂಚ್ ತೋ ಡಾಕ್ಟರ್ ಆಪ್ಕೋ ಬತಾತೆ ಹೇ, ಆಪ್ಕ ಖೂನ್ ಕಾ ಜಾಂಚ್ ಕರ್ನಾ ಪಡೆಗಾ, ಆಜ್ ಕೆ ಲಿಯೇ ದವಾಯಿಯಾ ಲಿಜಿಯೇ. ನಿಮ್ಮ ರಕ್ತ ಪರೀಕ್ಷೆ ಮಾಡಬೇಕು, ನಿಮ್ಮ ಆಪ್ಕ ಖೂನ್ ಕಾ ರಕ್ತ ಪರೀಕ್ಷೆ, ಖೂನ್ ಕಾ ಜಾಂಚ್ ರಕ್ತ ಪರೀಕ್ಷೆ, ಖೂನ್ ಕಾ ಜಾಂಚ್ ರಕ್ತ ಪರೀಕ್ಷೆ, ಖೂನ್ ಕಾ ಜಾಂಚ್ ರಕ್ತ ಪರೀಕ್ಷೆ ಮಾಡಬೇಕು, ಕರ್ನಾ ಪಡೆಗ ಮಾಡಬೇಕು, ಕರ್ನಾ ಪಡೆಗ ಇವತ್ತಿಗೆ, ಇವತ್ತಿಗೆ ಆಜ್ ಕೆ ಲಿಯೆ, ಇವತ್ತಿಗೆ ಆಜ್ ಕೆ ಲಿಯೇ ದವಾಯ ಲೀಜಿಯೇ. ಈ ಔಷಧಿಗಳನ್ನು ತಗೊಳ್ಳಿ, ದವಾಯ ಲೀಜಿಯೇ ಇವತ್ತಿಗೆ ಈ ಔಷಧಿಗಳನ್ನು ತಗೊಳ್ಳಿ. ಲೀಜಿಯೆ ತಗೊಳ್ಳಿ ಔಷಧಿಗಳನ್ನು, ದವಾಯಿಯ ಏ ದವಾಯಿಯ ಈ ಔಷಧಿಗಳನ್ನು. ಅಚ್ಚಾ ಆಜ್ಕೆ ಏ ದವಾಯಿಯ ಕಬ್ ಕಬ್ ಲೇನಾ ಪಡೆಗಾ, ತೋ ಆಪ್ ಡಾಕ್ಟರ್ ಸೇ ಪೂಚೆಂಗೆ ಕಬ್ ಲೇನಾ ಹೈ ದವಾಯಿಯ ಕಬ್ ಲೇನಾ ಹೈ. ಅಚ್ಚಾ ಸರಿ ಇವತ್ತಿನ ಆಜ್ಕೆ ಲಿಯೇ, ಇವತ್ತಿನ ಆಜ್ಕೆ ಇವತ್ತಿನ ಅಚ್ಚಾ ಸರಿ ಇವತ್ತಿನ ಅಚ್ಚಾ ಆಜ್ಕೆ ಲಿಯೇ ಆಜ್ಕೆ ಅಚ್ಚಾ ಆಜ್ಕೆ ಸರಿ ಇವತ್ತಿನ ಈ ಔಷಧಿಗಳನ್ನು ಏ ದವಾಯಿಯ ಕಬ್ ಕಬ್ ಲೇನಾ ಹೈ, ಕಬ್ ಕಬ್ ಯಾವಾಗ ಯಾವಾಗ ಲೇನಾ ಹೈ ತಗೋಬೇಕು. ಸರಿ ಇವತ್ತಿನ ಅಚ್ಚಾ ಆಚ್ಕೆ ಈ ದವಾಯಿಯ ಈ ಔಷಧಿಗಳನ್ನು ಕಬ್ ಕಬ್ ಯಾವಾಗ ಯಾವಾಗ ತಗೋಬೇಕು, ಲೇನಾ ಪಡೆಗ ಲೇನಾ ಹೇ. ಏ ದೋ ಗೋಲಿ ಸುಬಹ ಏಕ್ ಔರ್ ರಾತ್ ಮೇ ಏಕ್ ದೋನೋ ಖಾನೆಕ್ಕೆ ಬಾದ್ ಲೇನಾ, ತೋ ಡಾಕ್ಟರ್ ಬತಾತೆ ಆಪ್ಕೋ ಖಾನೆಕ್ಕೆ ಬಾದ್ ಮೇ ಏ ದೋ ಗೋಲಿ ಲೇನಾ ಹೇ. ತೋ ಆಪ್ ಸಮ ಪೂಚ್ತೇವು ಈ ಎರಡು ಮಾತ್ರೆ, ಏ ದೋ ಗೋಲಿ ಏ ಈ ದೋ ಮತ್ಲಬ್ ಗೋ ದು ಎರಡು, ಗೋಲಿ ಮಾತ್ರೆ, ಗುಳಿಗೆ ಭೀ ಬೋಲ್ ಸಕ್ತೇವೆ ಮಾತ್ರೆ ಭೀ ಬೋಲ್ ಸಕ್ತೇವೆ. ಗೋಲಿ ಮಾತ್ರೆಯನ್ನು ಗುಳಿಗೆಯನ್ನು, ಮಾತ್ರೆಯನ್ನು ಗುಳಿಗೆಯನ್ನು ಬೆಳಿಗ್ಗೆ ಸುಬಹ, ಬೆಳಗ್ಗೆ ಸುಬಹ ಏಕ್ ಒಂದು, ಔರ್ ರಾತ್ ಮೇ ಮತ್ತೆ ರಾತ್ರಿ ಒಂದು, ರಾತ್ರಿ ಒಂದು, ಬೆಳಗ್ಗೆ ಒಂದು ರಾತ್ರಿ ಒಂದು, ರಾತ್ ಮೇ ಏಕ್ ಸುಬಹ ಏಕ್ ತಗೊಳ್ಳಿ ಲೇನಾ, ದೋನೋ ಕಾನೆಕ್ಕೆ ಬಾದ್ ಲೇನಾ. ತಿಂದು ಆದಮೇಲೆ, ತಿಂದು ಮತ್ಲಬ್ ಖಾನಾ, ಖಾನೆ ಕಾಕೆ ತಿಂದು ಆದಮೇಲೆ, ಖಾನಾ ಖಾನೆಕ್ಕೆ ಬಾದ್ ಲೇನಾ. ಈ ಎರಡು ಮಾತ್ರೆಯನ್ನು ಈ ದೋಗೋಲಿ ಸುಬಹ ಬೆಳಿಗ್ಗೆ ಒಂದು ಮತ್ತೆ ಸುಬಹ ಏಕ್ ಅವ್ರ ರಾತ್ ಮೇ ಏಕ್ ರಾತ್ರಿ ಒಂದು ತಗೊಳ್ಳಿ ಲೇಲೋ. ತಿಂದು ಆದಮೇಲೆ ಒಂದು ಖಾನಾ ಖಾನೆಕ್ಕೆ ಬಾದ್, ತಿಂದು ಆದಮೇಲೆ ಖಾನಾ ಖಾನೆಕ್ಕೆ ಬಾದ್. ಸಹಿ ಡಾಕ್ಟರ್ ಸಾಹೇಬ್, ಜೈಸೆ ಆಪ್ ಕಹೆ ಔರ್ ಕಲ್ ಆವುಂಗಾ, ತೋ ಆಪ್ ಡಾಕ್ಟರ್ ಸೆ ಅಲ್ವಿದಾ ಲೇತೆ ಬೋಲ್ತೆ ಹೋ. ಸರಿ ಸರ್, ಸಹಿ ಡಾಕ್ಟರ್, ಸರಿ ಸರ್ ಸಾಹೇಬ್,
जैसे आप कहें, नीव हेलिद हागे, जैसे आप कहें, जैसे आप कहें, नीव हेलिद हागे मार्तिनी, करूँगा, आप जैसे कहें करूँगा, और कल आऊँगा, नाले बर्तीनी, कल नाले आऊँगा बर्तीनी, सही डॉक्टर साहेब, सरी सर, जैसे आप कहें, नीव हेलिद हागे, जैसे आप कहें, आप नीव कहें हेलिद हागे, केलिद हागे, जैसे आप कहें, और कल आऊँगा, जैसे आप कहें वैसा ही करूँगा, करूँगा मारतीनी, नाले बर्तीनी, कल आऊँगा। सर जी ये चार गोली दे दो और इसका दाम कितना हो बताइए, और आप ये अभी मेडिकल स्टोर जाके उनसे पूछते हो, सर जी ये चार गोली दे दो और इसका दाम कितना हुआ बताइएगा। सर जी ये चार इदु नाल्कु, ये चार इदु नाल्कु गोली दे दो, मात्रे कोड़ी, गोली मात्रे दे दो कोड़ी, और मत्तु इसका दाम इधर बेले, इसका इधर दाम बेले कितना एष्टायतु हुआ, कितना हुआ एष्टायतु अंत हेळि, कितना हुआ बताइए, कितना एष्टायतु, कितना हुआ एष्टायतु अंत हेळि बताइए अंत हेळि। सर इदु नाल्कु मात्रे कोड़ी, सर जी ये चार गोली दे दो, और मत्तु इसका दाम कितना हुआ बताइए, इधर बेले एष्टायतु अंत हेळि। अजय एक और ग्लान्स करते हैं, डॉक्टर साहेब मेरा तबीयत ठीक नहीं है। डॉक्टर साहेब रे नन्ना आरोग्य सरी इल्ला, परसों से मुझे बुखार है, थोड़ा बदन भी दुख रहा है, ಮೊನ್ನೆಯಿಂದ ನನಗೆ ಜ್ವರ ಇದೆ, ಸ್ವಲ್ಪ ಮೈ ಕೂಡ ನೋಯ್ತಾ ಇದೆ, ಆಪ್ಕಾ ಖೂನ್ ಕಾ ಜಾಂಚ್ ಕರ್ನಾ ಪಡೆಗಾ, ಆಜ್ ಕೆ ಲಿಯೇ ಯೇ ದವಾಯಿಯಾ ಲೀಜಿಯೇ, ನಿಮ್ಮ ರಕ್ತ ಪರೀಕ್ಷೆ ಮಾಡಬೇಕು, ಇವತ್ತಿಗೆ ಈ ಔಷಧಿಗಳನ್ನು ತಗೊಳ್ಳಿ। ಅಚ್ಚಾ ಆಜ್ ಕೆ ಯೇ ದವಾಯಿಯೇ ಕಬ್ ಕಬ್ ಲೇನಾ ಹೇ, ಸರಿ ಇವತ್ತಿನ ಈ ಔಷಧಿಗಳನ್ನು ಯಾವಾಗ ಯಾವಾಗ ತಗೋಬೇಕು, ಯೇ ದೋ ಗೋಲಿ ಸುಬಹ ಏಕ್ ಔರ್ ರಾತ್ ಮೇ ಏಕ್ ಲೇ ಲೋ, ದೋನೋ ಕಾನೆಕ್ಕೆ ಬಾದ್ ಲೇನಾ, ಈ ಎರಡು ಮಾತ್ರೆ ಗುಳಿಗೆಯನ್ನು ಬೆಳಗ್ಗೆ ಒಂದು ಮತ್ತು ರಾತ್ರಿ ಒಂದು ತಗೊಳ್ಳಿ ತಿಂದಾದಮೇಲೆ। ಸಹಿ ಡಾಕ್ಟರ್ ಸಾಹೇಬ್, ಜೈಸೆ ಆಪ್ ಕಹೆ, ಅವ್ರ ಕಲ್ಲ ಆವಂಗ, ಸರಿ ಸರ್, ನೀವು ಹೇಳಿದ ಹಾಗೆ ಮಾಡ್ತೀನಿ, ನಾಳೆ ಬರ್ತೀನಿ। ಸರ್ ಜಿ ಈ ಚಾರ್ ಗೋಲಿ ದೇದೋ ಅವ್ರ ಇಸ್ಕಾ ದಾಮ್ ಕಿದನಾವ ಬತಾಯೇ, ಸರ್ ಇದು ನಾಲ್ಕು ಮಾತ್ರೆ ಕೊಡಿ ಮತ್ತು ಇದರ ಬೆಲೆ ಎಷ್ಟಾಯಿತು ಅಂತ ಹೇಳಿ। ಸೊ ಥ್ಯಾಂಕ್ ಯು ಸೋ ಮಚ್ ಫಾರ್ ಲರ್ನಿಂಗ್ ಕನ್ನಡ ಗಾಯ್ಸ್, ಕೀಪ್ ಲರ್ನಿಂಗ್, ಹ್ಯಾಪಿ ಲರ್ನಿಂಗ್ ಕನ್ನಡ, please do back, drop a feedback, hit like, share and subscribe. Jai Hind, Jai Kannada.